ಟಾಟ್ಸ್ ಆ್ಯಂಡ್ ಮಾಮ್ಸಲ್ಲಿ ನಾವು ತೋರಿಸೋದೆಲ್ಲ ಸಿಂಪಲ್ ಈಸಿ ಆ್ಯಂಡ್ ಹೆಲ್ದಿ ರೆಸಿಪೀಸ್. ಮಕ್ಕಳು ಸ್ನ್ಯಾಕ್ ಬಾಕ್ಸ್ಗೆ ನಾವು ಜನರಲಿ ಬರೀ ಹಣ್ಣು ಹಾಕಿ ಕಳಿಸ್ಬಿಡ್ತೀವಿ, ನಮಗೂ ಟೈಮ್ ಸಾಲಲ್ಲ ಅಂತ. ಬಟ್ ಪ್ಲೀಸ್ ಅವರಿಗೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಇರೋವಂಥ ಆಹಾರ ಕೊಡಿ. ಅವರು ದೇಹ ಮತ್ತು ಬುದ್ಧಿ ಎರಡೂ ಉಪಯೋಗಿಸ್ಬೇಕು, ದಿನ ಪೂರ್ತಿ ಎನರ್ಜಿ ಬೇಕಲ್ವಾ ಅವರಿಗೆ. ಸೊ ಪ್ರೋಟೀನ್ಗೋಸ್ಕರ ನಾನಿಲ್ಲಿ ನಟ್ಸ್ ಆ್ಯಂಡ್ ಸೀಡ್ಸ್ ಪೌಡರ್ ಟಾಟ್ಸ್ ಆ್ಯಂಡ್ ಮಾಮ್ಸ್ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಮನೇಲೇ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಪುಡಿ ಮಾಡಿ ಇಟ್ಕೊಳ್ಬೋದು. ಮತ್ತು ಡಾರ್ಕ್ ಚಾಕ್ಲೇಟ್ ಯೂಸ್ ಮಾಡ್ತಿದ್ದೀನಿ, 70-80% ಡಾರ್ಕ್ ಚಾಕ್ಲೇಟ್. ಟಾಟ್ಸ್ ಆ್ಯಂಡ್ ಮಾಮ್ಸ್ನ ಬೆಲ್ಲದ ಪುಡಿ ಯೂಸ್ ಮಾಡಿದ್ದೀನಿ. ಸೊ ಮಕ್ಕಳು ನೆಕ್ಸ್ಟ್ ಟೈಮ್ ಏನಾದರೂ ಏನಮ್ಮ ನೀನು ಮಾತ್ರ ಚಾಕ್ಲೇಟ್ ಯೂಸ್ ಮಾಡ್ತೀಯಾ ಅಂದರೆ ಹೇಳ್ಬೋದಲ್ಲ 70-80% ಡಾರ್ಕ್ ಚಾಕ್ಲೇಟ್ ಹೆಲ್ದಿ ಅಂತ. ಸೊ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಆ್ಯಂಡ್ ದಿಸ್ ಚಾಕೋ ನಟ್ಸ್ ಪರಾಠ ಇಸ್ ವೆರಿ ಟೇಸ್ಟಿ, ಯಮ್ಮಿ, ಪ್ರೆಸೆಂಟೇಬಲ್ ಆಗಿ ಮಕ್ಕಳು ಡಬ್ಬಿಗೆ ಹಾಕಿ ಕಳಿಸಿ, ಅವರು ಖಂಡಿತ ಇಷ್ಟಪಡ್ತಾರೆ.